ಮಾಧ್ಯಮದವ್ರಿಗೆ ಅಂಡ್ ನನ್ನ ಎಲ್ಲ ವಿ ಐ ಪಿಸ್ಗೆ ಟಿವಿಯಲ್ಲಿ ವೀಕ್ಷಣೆ ಮಾಡ್ತಿರೋ ವೀಕ್ಷಕರಿಗೆ, ಸೋಷಿಯಲ್ ಮೀಡಿಯಾ ಥ್ರೂ ವೀಕ್ಷಕರಿಗೆ ಎಲ್ರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಮ್ಮ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ ಅವ್ರ ಜನ್ಮದಿನ. ಸೊ ಅವ್ರಿಗೆ ಜನ್ಮದಿನದ ಶುಭಾಶಯಗಳು. ನನ್ನ ಗಾಡ್ ಫಾದರ್ ಅಂದ್ರೆ ನಮ್ಮ ಅಂಕಲ್ ಅರ್ಜುನ್ ಸರ್ಜಾ ಅವ್ರದ್ದು, ಮತ್ತೆ ನಮ್ಮ ರಾಘಣ್ಣ ಅಪ್ಪಾಜಿ ಅವ್ರದ್ದು, ಇವ್ರದ್ದೆಲ್ಲಾರ್ದು ಬರ್ತಡೇ. ಸೊ ನಿಮ್ಮೆಲ್ರಿಗೂ ಫಸ್ಟ್ ಜನ್ಮದಿನದ ಶುಭಾಶಯಗಳು ಅಂತ ಹೇಳ್ತಾ ಮಾತು ಸ್ಟಾರ್ಟ್ ಮಾಡೋಣ. ಶ್ರೇಯಸ್ ಮೀಡಿಯಾ ಅವ್ರಿಗೆ ಫಸ್ಟ್ ಥ್ಯಾಂಕ್ಸ್ ಹೇಳಬೇಕು, ಅಂಡ್ ವರ್ಲ್ಡ್ ಸ್ಕ್ವೇರ್ ಪ್ರಾಪರ್ಟೀಸ್ ಕೊಲಾಬರೇಟ್ ಆಗಿರೋದಕ್ಕೆ ನಿಮಗ್ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಸಿನಿಮಾ ಚೆನ್ನಾಗಬೇಕು ಅಂದ್ರೆ ನಾನ್ ನಂಬಿರೋದು ಒಬ್ಬ ಹೀರೋಯಿಂದ ಅಂತ ಅಲ್ಲ, ಒಬ್ಬ ಬರೀ ಟೆಕ್ನಿಷಿಯನ್ಸ್ ಇದ್ರೆ ಸಾಕು, ಯಾರ ಎಂತ ಹೀರೋ ಬೇಕಾದ್ರೂ ಉಂಟಾಗ್ತಾರೆ. ಅದಕ್ಕೆ ಉದಾಹರಣೆ ನಮ್ಮ ನಾನು ಆಕ್ಟ್ ಮಾಡಿದಂತ ಸಿನಿಮಾ ಅದ್ದೂರಿ. ಸೊ 9 ವರ್ಷ ಆದ್ಮೇಲೆ ತಿರ್ಗಾ ಅದೇ ಟೆಕ್ನಿಷಿಯನ್ಸ್ ಜೊತೆ ವರ್ಕ್ ಮಾಡೋದಕ್ಕೆ ಒಂದು ಚಾನ್ಸ್ ಕೊಟ್ಟಂತ ಎಲ್ಲ ಟೆಕ್ನಿಷಿಯನ್ಸ್ಗೂ ಥ್ಯಾಂಕ್ ಯು ಸೋ ಮಚ್. ಎಸ್ಪೆಷಲಿ ನಮ್ಮ ಡೈರೆಕ್ಟರ್ ಎನ್ ಅರ್ಜುನ್ ಸರ್ ಆಗಿರ್ಬೋದು, ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಸ್ವಾಮಿ ಸರ್ ಆಗಿರ್ಬೋದು, ನನ್ನ ಫ್ಯಾಷನ್ ಡಿಸೈನರ್ ಪವಿತ್ರ ರೆಡ್ಡಿ ಅವ್ರ ಆಗಿರ್ಬೋದು, ನಮ್ಮ ತಮಿಳ್ ರೈಟರ್ ಅರುಣ್ ಬಾಲಾಜಿ ಅವ್ರ ಆಗಿರ್ಬೋದು, ತೆಲುಗು ರೈಟರ್ ಸ್ವಾಮಿ ಸರ್ ಆಗಿರ್ಬೋದು, ಅವರವೇ ನಿಮ್ಗುನು. ಅಂಡ್ ನಮ್ಮ ಎಡಿಟರ್ ಹೊಸದಾಗಿ ಎಡಿಟ್ ಮಾಡ್ತಾರೋ ಮಹೇಶ್ ಅವ್ರ ಆಗಿರ್ಬೋದು, ಥ್ಯಾಂಕ್ ಯು ಸೋ ಮಚ್. ನೀವೆಲ್ಲರೂ ಚಾನ್ಸ್ ಕೊಟ್ಟಿದ್ದಕ್ಕೆ ಅವತ್ತು ಅದ್ದೂರಿ ಆಗಿದ್ದು, ಇವಾಗ ತಿರ್ಗಾ ಚಾನ್ಸ್ ಕೊಡ್ತಾ ಇದ್ದೀರಾ ಮಾರ್ಟಿನ್ಗೆ. ಆನೆಸ್ಟ್ಲಿ ಥ್ಯಾಂಕ್ ಯು ಸೋ ಮಚ್. ರೆಸ್ಪಾನ್ಸಿಬಿಲಿಟಿ ತುಂಬಾನೇ ಫೀಲ್ ಆಗ್ತದೆ, ಜವಾಬ್ದಾರಿ ಜಾಸ್ತಿ ಆಗಿದೆ ಅಂತ ಒಂದು ಫೀಲ್ ಇದೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಭಯ ಇದೆ. ಒಂದೇಳೋದಕ್ಕೆ ಇಷ್ಟಪಡ್ತೀನಿ, ಮಾರ್ಕ್ ಮೈ ವರ್ಡ್ಸ್, ವಿಲ್ ಕಮ್ ಬ್ಯಾಕ್ ಸ್ಟ್ರಾಂಗರ್. ನವರಸಿಂಗ್ ಸರ್ ಥ್ಯಾಂಕ್ಸ್ ಹೇಳಬೇಕು, ನಮ್ಮ ಶಿವಾರ್ಜುನ ಅವ್ರಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ಮನ್ನದಾತರು ಉದಯ್ ಕೆ ಮೆಹ್ತಾ ಅವರು, ಅವರು ನನ್ಗೆ ಒಂದು ಒಳ್ಳೆ ಅಪರ್ಚುನಿಟಿ ಕೊಟ್ಟಿದ್ದಾರೆ. ಸೊ ಈ ಸರಿ ಏನ್ ಮಾಡ್ಬೇಕು ಅಂದ್ರೆ, ನಾವೆಲ್ಲರೂ ಕೂತ್ಕೊಂಡು ಪ್ಲಾನ್ ಮಾಡಿ ಮಾಡ್ಬೇಕು ಅಂತ ಡಿಸೈಡ್ ಮಾಡಾದ್ಮೇಲೆ ಸಿನಿಮಾ ಡೈರೆಕ್ಟರ್ ನಮ್ಮ ಎ ಪಿ ಅರ್ಜುನ್ ಅವರು ಒಂದು ಟೈಟಲ್ ಅಂತ ಇಟ್ರು, ಆ ಮೂವಿ ಹೆಸರು ಬಂದ ಮಾರ್ಟಿನ್ ಅಂತ. ಟೀಸರ್ಗು ಅಷ್ಟೇ, ತುಂಬಾನೇ ಹೋಮ್ವರ್ಕ್ ಮಾಡಿ ಮಾಡಿದಂತ ಟೀಸರ್ ಶೂಟ್ ಮಾಡಿದ್ದು ಸಂಕೇತ್ ಅವರು. ಅಂಡ್ ನನ್ನ ಫೇವ್ರೆಟ್ ಕ್ಯಾಮ್ರಾಮನ್ ನಮ್ಮ ಸತ್ಯಗಿಡ ಸರ್, ಅವ್ರ ಜೊತೆ ಫಸ್ಟ್ ಮೂವಿ ಆಕ್ಟ್ ಮಾಡ್ತಾ ಇದ್ದೀನಿ. ಇನ್ಯಾರು ಎಲ್ರಿಗೂ ಹೇಳಿದೀನಿ ಅನ್ಸುತ್ತೆ. ಓಕೆ, ಸುಪ್ರೀತ್ ಸರ್ ಬಂದಿದ್ದಾರೆ, ಥ್ಯಾಂಕ್ ಯು ಸೋ ಮಚ್. ಅಂಡ್ ನಮ್ಮ ಅಯೋಗ್ಯ ನಿರ್ದೇಶಕರು, ಮದಗಜ ನಿರ್ದೇಶಕರು ಅಂತಾನೆ ಹೇಳ್ಬೋದು, ಮಹೇಶ್ ಸರ್ ಬಂದಿದ್ದಾರೆ, ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್. ಮಾರ್ಟಿನ್ ಲುಕ್ ಬಗ್ಗೆ, ಆಮೇಲೆ ಮಾರ್ಟಿನ್ ಅಂದ್ರೆ ಇದು ಮಾರ್ಟಿನ್ ಅಂತ ಹೆಸರಿಟ್ಟಿದ ತಕ್ಷಣ ಇದು ಒಬ್ಬ ಹೀರೋ, ಹೀರೋ ಹೆಸರು ಮಾರ್ಟಿನ್, ಅದಕ್ಕೆ ಸಿನಿಮಾ ಹೆಸರು ಮಾರ್ಟಿನ್. ನೋ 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 ನೋ, ಮಾರ್ಟಿನ್ ಅನ್ನೋರು ಯಾರು ಅನ್ನೋದೇ ಸಿನಿಮಾ. ನನ್ನ ಕ್ಯಾರೆಕ್ಟರ್ ಕೇಳಿದಾನೆ ಹೂ ಇಸ್ ಮಾರ್ಟಿನ್ ಅಂತ. ಸೊ ಹೂ ಇಸ್ ಮಾರ್ಟಿನ್ ಅನ್ನೋದೇ ಮ್ಯಾಟರ್, ನಾನ್ ಮಾರ್ಟಿನ್ ಅಲ್ಲ. ಪ್ಯಾನ್ ಇಂಡಿಯಾ ಸಿನಿಮಾ ಮಾರ್ಟಿನ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಸಿ ಪ್ಯಾನ್ ಇಂಡಿಯಾ ಅದೆಲ್ಲ ಅದೆಲ್ಲದಕ್ಕಿಂತ ಕಂಟೆಂಟ್ ಚೆನ್ನಾಗಿದ್ರೆ ಎಲ್ರಿಗೂ. ಸಿ ಒಬ್ಬ ಆಕ್ಟರ್ ಆಗಿ ನಾನೇನ್ ನಂಬಿದ್ದೀನಿ ಅಂದ್ರೆ, ನಮ್ಮ ಸಿನಿಮಾ ರೀಚ್ ಆಗೋದೇ ಒಂದು ಪ್ರತಿಯೊಬ್ಬ ಆಕ್ಟರ್ ಮೋಟೋ. ಸೊ ಯೂನಿವರ್ಸಲ್ ಸಬ್ಜೆಕ್ಟ್ ಆಗಿರೋದ್ರಿಂದ 100% ಒಂದು ನಂಬಿಕೆ ಇದೆ ಅಂಡ್ ಡಿಫ್ರೆಂಟ್ ಆಗಿದೆ. ಇದರಲ್ಲಿ ತುಂಬಾ ಜಾಸ್ತಿ ಫುಲ್ ದೊಡ್ಡ ದೊಡ್ಡ ಡೈಲಾಗ್ಸ್ ಅಂತೂ ಇರಲ್ಲ, ಪ್ರತಿಯೊಂದು ಡೈಲಾಗು ತುಂಬಾ ತೂಕವಾಗಿರುತ್ತೆ. ನಮ್ಮ ಪ್ರಶಾಂತ್ ರಾಜಪ್ಪ ಅವರು ಡೈಲಾಗ್ ರೈಟರು, ಸೊ ತುಂಬಾನೇ ತೂಕವಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಜಾನರ್ ಚೇಂಜ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ವಿ, ಅಂದ್ರೆ ಡೈಲಾಗ್ ಡೆಲಿವರಿ ಆಗಿರ್ಬೋದು ಇದೆಲ್ಲ ಬೇರೆ ತರ ಹೇಳೋದಕ್ಕೆ ಟ್ರೈ ಮಾಡಿಸ್ತಾ ಇದ್ರೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ನಮ್ ಕಷ್ಟಪಟ್ರು ಪರವಾಗಿಲ್ಲ, ಜನಗಳು ನೋಡಿ ಇಷ್ಟಪಟ್ರೆ ಸಾಕು. ಇನ್ನೊಂದು ವಿಶೇಷತೆ ಏನಂದ್ರೆ, ನಿಮ್ ಸಿನಿಮಾದ ಟೈಟಲ್ಗಳೇ ಡಿಫ್ರೆಂಟ್ ಆಗಿರುತ್ತೆ. ಸೊ ಮಾರ್ಟಿನ್ ಟೈಟಲ್ ಕೇಳಿದಾಗ ನಿಮ್ಮ ರಿಯಾಕ್ಷನ್ ಹೇಗಿತ್ತು ಅದನ್ನ ಹೇಳಿ. ಅಲ್ಲ ಟೈಟ್ಲ್ ಅಲ್ಲ, ಕತೆ ಕೇಳಿದಾಗ ರಿಯಾಕ್ಷನ್ ನನ್ಗೆ ಓ ಇಷ್ಟೊಂದು ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆಯಾ ಅಂತ ಅನ್ನಿಸ್ತು.
ಸಿನಿಮಾ ಹೆಸರು ಮಾರ್ಟಿನ್ ಅಂದಿದ ತಕ್ಷಣ ನಮ್ಮ ಅರುಣ್ ಅವರು ಮತ್ತೆ ನಮ್ಮ ಅರ್ಜುನ್ ಸರ್ ಮಾರ್ಟಿನ್ ಅಂದಿದ ತಕ್ಷಣ ಓಕೆ ಅಂತ ಅನಿಸ್ತದೆ. ಬಟ್ ನಮ್ಮ ಪ್ರೊಡ್ಯೂಸರು ಇಲ್ಲ ಇರೋ ಮಾರ್ಟಿನ್ ಅಂತಾನೆ ಇಡೋಣ, ಎಲ್ಲ ಲ್ಯಾಂಗ್ವೇಜ್ಗೂ ಆಗತ್ತೆ ಅಂತ ಅವರು ಪ್ಯಾಷನೇಟ್ ಆಗಿ ಇಲ್ಲ ಮಾರ್ಟಿನ್ ಅಂತಾನೆ ಇಡೋಣ ಅಂದ್ರು. ಅಂಡ್ ಸಬ್ಜೆಕ್ಟ್ ಆಲ್ಸೊ ಡಿಮಾಂಡ್ಸ್ ಸೊ ಮಾರ್ಟಿನ್. ಅಂಡ್ ಎ ಪಿ ಅರ್ಜುನ್ ಸರ್ ಮತ್ತೆ ನಿಮ್ಮ ಕಾಂಬಿನೇಷನ್ ಡಬಲ್ ದ ಮಾರ್ಕ್ ಅಂತ ಹೇಳ್ಬೋದು. ಅದು ರಿಲೀಸ್ ಆದ್ಮೇಲೆ ಜನಗಳು ಹೇಳ್ಬೇಕು, ಎಲ್ಲ ನಾವ್ ಹೇಳ್ಬಿಟ್ರೆ. ಎನಿವೇ ಥ್ಯಾಂಕ್ ಯು ಸೋ ಮಚ್. ಓವರ್ ಆಲ್ ಈವೆಂಟ್ ಬಗ್ಗೆ ಏನ್ ಹೇಳ್ತೀರಾ? ಥ್ಯಾಂಕ್ ಯು ಸೋ ಮಚ್. ಎಷ್ಟೋ ದೂರದಿಂದ ಬಂದಿರೋಂತ ನನ್ನ ವಿ ಐ ಪಿಸ್ಗೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಕೋಸ್ಟಲ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಕೋಸ್ಟಲ್ ನೆಟ್ವರ್ಕ್ ಇನ್ಸ್ಟಾಗ್ರಾಮ್ ಪೇಜ್ ಹಾಗೆ ಫೇಸ್ಬುಕ್ ಪೇಜ್ಗೆ ವಿಸಿಟ್ ಮಾಡಿ. ಧನ್ಯವಾದಗಳು.